ಕ್ರಿಕೆಟ್ ಅಂದ್ರೆ ಕೇವಲ ಆಟ ಅಲ್ಲ, ಅದು ಭಾವನೆ. ಆರ್ಸಿಬಿ ಅಭಿಮಾನಿಗಳಿಗೆ ಕ್ರಿಕೆಟ್ ಅಂದ್ರೆ ಒಂದು ಧರ್ಮ. ಆ ಧರ್ಮದ ದೇವರು ಎಂದರೆ ವಿರಾಟ್ ಕೊಹ್ಲಿ, ಆದರೆ ಆ ದೇವರೊಂದಿಗೆ ಸದಾ ಜೊತೆಯಾಗಿ ನಿಂತ ದೇವದೂತ ಎಂದರೆ ಎ.ಬಿ. ಡಿವಿಲಿಯರ್ಸ್. ನಮಸ್ತೆ ಬಂಧುಗಳೇ, ಕಪಿಲ ಮಾಧ್ಯಮದ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ನಮ್ಮ ಚಾನೆಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ. ಹೌದು, ದಕ್ಷಿಣ ಆಫ್ರಿಕಾದ ಆಟಗಾರನಾದರೂ ಕೋಟ್ಯಾಂತರ ಆರ್ಸಿಬಿ ಅಭಿಮಾನಿಗಳಿಗೆ ಅವನು ನಮ್ಮ ಎ.ಬಿ.ಡಿ. 2011ರಲ್ಲಿ ಎ.ಬಿ.ಡಿ. ಆರ್ಸಿಬಿಗೆ ಸೇರಿದ್ದ ಕ್ಷಣ, ಅದು ಫ್ರಾಂಚೈಸಿಯ ಇತಿಹಾಸದಲ್ಲಿ ಬದಲಾವಣೆ ತಂದ ಕ್ಷಣ. ಆಗಲೇ ಜನರ ಹೃದಯದಲ್ಲಿ ಅತಿ ಪ್ರೀತಿಯ ಆಟಗಾರನಾಗಿ ಬೆಳೆದ. ಆರ್ಸಿಬಿಗೆ ಗೆಲುವು, ಸೋಲು, ಒತ್ತಡ, ಹರ್ಷ ಏನೇ ಆಗಿರಲಿ, ಎ.ಬಿ.ಡಿ. ಸದಾ ತಂಡದ ಹೃದಯವಾಗಿದ್ದ. ಎ.ಬಿ.ಡಿ. ಬ್ಯಾಟಿಂಗ್ ಅಂದ್ರೆ ಕ್ರಿಕೆಟ್ ಅಭಿಮಾನಿಗಳಿಗೆ ಹಬ್ಬ. 2015ರಲ್ಲಿ ಮುಂಬೈ ವಿರುದ್ಧ ಕೇವಲ 59 ಎಸೆತಗಳಲ್ಲಿ 133 ರನ್, ಅದು ಕೇವಲ ಪಂದ್ಯವಲ್ಲ, ಒಂದು ಕಲಾಕೃತಿ. 2016ರಲ್ಲಿ ಗುಜರಾತ್ ಲಯನ್ಸ್ ವಿರುದ್ಧದ 129 ವಿರಾಟ್ ಜೊತೆಗೆ ಮಾಡಿದ 229 ರನ್ ಪಾರ್ಟ್ನರ್ಶಿಪ್, ಅದನ್ನು ಇನ್ನೂ ಜನ ಅತಿ ಅದ್ಭುತ ಇನ್ನಿಂಗ್ಸ್ ಎಂದು ನೆನಪಿಸುತ್ತಾರೆ. ಎ.ಬಿ.ಡಿಗೆ ಬೌಲರ್ ಯಾರೇ ಆಗಿರಲಿ, ಅವನಿಗೆ 360 ಡಿಗ್ರಿ ದಿಕ್ಕುಗಳೇ ಬ್ಯಾಟಿಂಗ್ ಮೈದಾನ. ಅದಕ್ಕೆ ಅವನು ಮಿಸ್ಟರ್ 360. ಆರ್ಸಿಬಿ ಅಭಿಮಾನಿಗಳ ಹೃದಯದಲ್ಲಿ ಸದಾ ಜೀವಂತವಾಗಿರುವ ಒಂದು ಸಂಗತಿ ಎಂದ್ರೆ ವಿರಾಟ್ ಮತ್ತು ಎ.ಬಿ.ಡಿಯ ಸ್ನೇಹ. ಮೈದಾನದಲ್ಲಿ ಕಣ್ಣಿಗೆ ತಾಕಿದರೆ ಸಾಕು, ಇಬ್ಬರಿಗೂ ಅರ್ಥ ಆಗುತ್ತಿತ್ತು. ಮೈದಾನದ ಹೊರಗೆ ಸಹ ಒಬ್ಬರ ಕುಟುಂಬಕ್ಕೆ ಇನ್ನೊಬ್ಬರು ಇದ್ದಂತೆ ನಡೆದುಕೊಂಡರು. ಕ್ರಿಕೆಟ್ ಲೋಕದಲ್ಲಿ ವಿರಾಟ್ ಎ.ಬಿ.ಡಿ. ಜೋಡಿ ಎಂದ್ರೆ ಸ್ನೇಹದ ಪ್ರತೀಕ. ಎ.ಬಿ.ಡಿ. ಎಂದಿಗೂ ಆರ್ಸಿಬಿಗೆ ಕೇವಲ ಆಟಗಾರನಾಗಿ ಬಂದಿರಲಿಲ್ಲ, ಅವನು ಅಭಿಮಾನಿಗಳಲ್ಲಿ ಒಬ್ಬನಾಗಿಬಿಟ್ಟ. ಚಿನ್ನಸ್ವಾಮಿ ಮೈದಾನದಲ್ಲಿ ಸಾವಿರಾರು ಜನ ಎ.ಬಿ.ಡಿ. ಎಂದು ಕೂಗಿದಾಗ ಅದು ಬೌಲರ್ಗೆ ಬೆದರಿಕೆ. ಆ ಕೂಗು ಆರ್ಸಿಬಿಗೆ ಶಕ್ತಿ, ಎ.ಬಿ.ಡಿಗೆ ಪ್ರೀತಿ. 2021ರಲ್ಲಿ ಎ.ಬಿ.ಡಿ. ಐಪಿಎಲ್ಗೆ ವಿದಾಯ ಹೇಳಿದ. ಆ ಕ್ಷಣ ಕೇವಲ ಕ್ರಿಕೆಟ್ನಲ್ಲಿ ಅಲ್ಲದೆ ಆರ್ಸಿಬಿ ಅಭಿಮಾನಿಗಳ ಹೃದಯದಲ್ಲೂ ಕಣ್ಣೀರು ತಂದಿತ್ತು. ಆರ್ಸಿಬಿಗೆ ಅವನು ಶತಮಾನಗಳನ್ನಷ್ಟೇ ಕೊಡಲಿಲ್ಲ, ಜೊತೆಗೆ ನೆನಪು, ಭಾವನೆ ಮತ್ತು ಅಳಿಯದ ಬಾಂಧವ್ಯ ನೀಡಿದ. ಎ.ಬಿ.ಡಿ. ಆರ್ಸಿಬಿಗೆ ಕೇವಲ ಆಟಗಾರ ಅಲ್ಲ, ಅವನು ಭಾವನೆ, ಅವನು ಹೃದಯದ ಒಡನಾಡಿ. ಈ ಸಲ ಕಪ್ ನಮ್ದೇ ಅಂದಾಗಲೆಲ್ಲ ಆ ಘೋಷಣೆಯೊಳಗೆ ಎ.ಬಿ.ಯ ನೆನಪು ಬೆರೆತಿದೆ. ಇನ್ನು ಮುಂದೆ ಅವನ ಆಟವನ್ನು ನಾವು ನೋಡಲಾರೆವು, ಆದರೆ ಅವನ ಬಾಂಧವ್ಯವನ್ನು ಎಂದಿಗೂ ಮರೆಯಲಾರೆವು. ಈ ಸಲ ಎ.ಬಿ.ಡಿ. ನಮ್ದೇ. ಎ.ಬಿ.ಡಿ. ನಮ್ಮ ಆರ್ಸಿಬಿ ತಂಡಕ್ಕೆ ಕೋಚ್ ಆಗಿ ಬರುವರೆಂಬ ಸುದ್ದಿ ಸದ್ದು ಮಾಡುತ್ತಿದೆ. ಇದೇನಾದರೂ ನಿಜ ಆದರೆ ಈ ಬಾರಿಯೂ ಕಪ್ ನಮ್ಮದೇ.